ನಮಸ್ಕಾರ ಎಲ್ಲರಿಗೂ. ಗುರುಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಸುಧಾಮ ಚರಿತ್ರೆನ ನೋಡೋಣಂತ್ರಿ. ಎಷ್ಟು ಚಂದ ಅದಲ್ರಿ ಇದು. ಸುಧಾಮ ಚರಿತ್ರೆ ಕೇಳ್ತಿದ್ರೆ ಭಾಳ ಖುಷಿ ಅನ್ನಿಸ್ತದ. ಹರಪನಹಳ್ಳಿ ಭೀಮವ್ವನವರು ಭಾಳ ಚಂದ ಬರ್ದಾರ್ರಿ ಈ ಕಥೆನ. ಸುಧಾಮ ಎಷ್ಟು ಕಷ್ಟಪಟ್ಟಿರ್ತಾನೆ, ಎಷ್ಟು ದರಿದ್ರೆ ಇರ್ತದ. ಹೆಂಡತಿ ಮಾತು ಕೇಳ್ಕೊಂಡು ಕೃಷ್ಣನ ಹತ್ರ ಹೋಗ್ತಾನೆ. ಒಯ್ಲಿಕ್ಕೇನೂ ಇರಂಗಿಲ್ಲ, 3 ಮುಷ್ಟಿ ಅವಲಕ್ಕಿ ಮಾತ್ರ ಒಯ್ದಿರ್ತಾನೆ. ಅದನ್ನೇ ತೊಗೊಂಡು ಹೋದಾಗ ಕೃಷ್ಣಗೆ ಎಷ್ಟು ಖುಷಿ ಆಗ್ತದ. ಆ ಅವಲಕ್ಕಿನೇ ಎಲ್ಲರಿಗೂ ಹಂಚಿ ತಿಂತಾನೆ. ವಾಪಸ್ ಮನೆಗೆ ಬಂದಾಗ ಸುಧಾಮಗೆ ಆಶ್ಚರ್ಯ ಕಾದಿರ್ತದ. ಎಲ್ಲ ಅದೃಷ್ಟವನ್ನು ತಂದು ಕೊಟ್ಟಿರ್ತಾನೆ, ಗರ್ಭ ಶ್ರೀಮಂತಿಕೆಯನ್ನು ಕೊಟ್ಟಿರ್ತಾನೆ. ಇಷ್ಟೆಲ್ಲ ಈ ಕಥೆಯೊಳಗದ. ಆ ಕಥೆನ ಹಾಡಿನ ಮುಖಾಂತರ ಎಷ್ಟು ಚಂದ ಬರ್ತಾರ ಅದನ್ನು ಹೇಳ್ತೀನಿ, ನಾವು ಎಲ್ಲರೂ ಕೇಳೋಣಂತ. ಸರ್ಪಭೂಷಣನ ಸುತನ ಭಕ್ತಿಯಿಂದ ಬಲಗೊಂಡು ಮತ್ತೆ ಅಜನ ಸತಿಯ ಪಾದಕ್ಕೆ ಎರಗುವೆ. ಎಲ್ಲ ದೇವತೆಗಳಿಗೆ ಎರಗಿ ಭಕ್ತಿಯಿಂದ ಲಕ್ಷ್ಮೀ ವಲ್ಲಭನ ಕತೆಗಳ ವರ್ಣಿಸುವೆನು. ಸ್ವಾಮಿ ಶ್ರೀಕೃಷ್ಣನ ಪ್ರೇಮವನ್ನು ಪಡೆದ ಸುಧಾಮನೆಂಬ ಭಕ್ತ ಬಡವ ಬ್ರಾಹ್ಮಣಿದ್ದನು. ಸ್ನಾನ ಹೋಮ ಜಪವ ಮಾಡಿ ನೇಮ ನಿಷ್ಠೆಲಿಂದ ಉಪ್ಪು ದಾನವನ್ನು ಬೇಡಿ ಕಾಲ ಕಳೆಯುತ್ತಿದ್ದನು. ಅಶನವಿಲ್ಲ ವ್ಯಸನವಿಲ್ಲ ಹಸಿದ ಮಕ್ಕಳನ್ನು ನೋಡಿ ವ್ಯಸನದಿಂದ ಪತಿಯ ಪಾದ ಕೆರಗಿ ನಿಂತಳು. ತಂದೆ ತಾಯಿಗಳ ಕಡೆಯ ಬಂಧು ಬಳಗ ಯಾರು ಹತ್ತಿದೊಂದಿದವರು ಇಲ್ಲೇ ನಿಮಗೆ ಎಂದು ನುಡಿದಳು. ಪತ್ನಿ ಮಾತು ಕೇಳಿ ಪರಮ ಭಕ್ತಿಯಿಂದ ನುಡಿದ ಧರ್ಮಾರ್ಥ ಕಾಮ್ಯಗಳನ್ನೇ ಕೊಡುವ ಮೋಕ್ಷದಾಯಕ. ಆದಿಮೂರುತಿ ಕೃಷ್ಣ ಓದಿಕೊಂಡ ಗೆಳೆಯನೊಬ್ಬ ಮಾಧವನ್ನ ಬಿಟ್ಟು ಮತ್ತೊಬ್ಬರಿಲ್ಲವೆಂದನು. ಆತನ ಕಂಡು ಬಂದರೆ ಆತರ ದಾರಿದ್ರೆ ನಮಗೆ ಪ್ರೀತಿಲಿಂದ ಹೋಗಿ ಬನ್ನಿರೆಂದು ನುಡಿದಳು. ವರಮಹಾಲಕ್ಷ್ಮಿ ಅರಸು ಕೃಷ್ಣನರ ಮನೆಗೆ ಹೋಗಲಿಕ್ಕೆ ನದರು ಏನು ವೈಲೆ ನರ ಹರಿಗೆ ಎಂದನು. ಲಕ್ಕುಮೀಶನ್ನ ದರ್ಶನಕ್ಕೆ ಒಯ್ಯಲಿಕ್ಕೆ 3 ಮುಕ್ಕು ಅವಲಕ್ಕಿ ತಿರಿದು ತಂದು ಕೊಟ್ಟಳು. ಅದನ್ನು ಗಂಟು ಕಟ್ಟಿ ತನ್ನ ಹೆಗಲ ಮ್ಯಾಲೆ ಇಟ್ಟುಕೊಂಡು ನಗದರನ್ನ ನಗರಕ್ಕಾಗ ಬರುತ್ತಲಿದ್ದನು. ಲಕ್ಷಣಾದ ಶಕುನವ ಆ ಕ್ಷಣದಿ ಕಂಡು ವಿಪ್ರ ಲಕ್ಷ್ಮೀಪತಿಯ ದಯವು ನಮಗೆ ಆಗೋದೆಂದನು. ಹಾದಿಲರಿಯೋ ಜಲವ ಕಂಡು ಸ್ನಾನವನ್ನು ಮಾಡಿಕೊಂಡು ವೇದ ಪುಸ್ತಕವ ಹಿಡಿದು ಓದಿಕೊಳ್ಳುತ್ತಲೀ. ಮಲ್ಲೆ ಮಲ್ಲಿಗೆ ದವನ ಅಲ್ಲೇ ಇದ್ದ ಫಲಗಳು ಲಕ್ಷ್ಮೀ ವಲ್ಲಭಗೆ ಅರ್ಪಿತವೆಂದು ನಡೆದನು. ಗೋಪುರವ ಕಂಡು ದ್ವಾರಕಾಪುರಕ್ಕೆ ಕೈಯ ಮುಗಿದು ಶ್ರೀಪತಿಯ ಬಾಗಿಲಲ್ಲಿ ಬಂದು ನಿಂತನು. ದ್ವಾರದಲ್ಲಿ ನಿಂತವರು ದಾರು ಎಂದ್ವಿಚಾರಿಸಲು ನಾರಾಯಣನ ಸಖನು ನಾನೆಂದೇಳುತ್ತಿದ್ದನು. ನುಡಿದ ನುಡಿಯ ಕೇಳುತ್ತಾ ನಡೆದು ಬಂದು ಚಾರಕರು ಒಡೆಯ ನಿಮ್ಮ ಗೆಳೆಯನಂತೆ ಬಡವ ಬ್ರಾಹ್ಮಣ. ಹುಟ್ಟ ಮೊದಲೇ ಅನ್ನ ತನ್ನ ಹೊಟ್ಟೆಗುಂಡ ಮನುಜನಲ್ಲ ಗಟ್ಟಿ ಗಾಳಿ ಬರಲಿಗಾರುವಂತೆ ತೋರುವ. ಅಸ್ಥಿ ಚರ್ಮ ಆತನಂಗ ಕತ್ತಿಕೊಂಡ ಹೊಟ್ಟೆ ಬೆನ್ನು ಮತ್ತೆ ನಡೆಯಲಾರ ಮಾತನಾಡಲಾರನು. ಒಡೆದ ಗುಂಡು ತಂಬಿಗೆ ಬಡೆದನದರ ಸುತ್ತ ಮ್ಯಾಣ ಹಿಡಿದ ಗಂಟ ಬಿಡದಲ್ ಹೊತ್ತು ನಡೆದು ಬಂದನು. ಮರದ ಗುಂಡು ಸರದ ಗುದ್ದಿ ಕೊರಳೊಳಗೆ ಹಾಕಿಕೊಂಡು ಎರಳೆ ಚರ್ಮ ಸುತ್ತಿ ಎಡದ ಬಗಲಲ್ಲಿಟ್ಟನು. ದೊಡ್ಡ ನಾಮ ಹಚ್ಚಿಕೊಂಡು ಮುದ್ರೆ ಮೈಯಲೊತ್ತಿಕೊಂಡು ಶುದ್ಧ ಚಂದ್ರಮನ ಕಾಂತಿ ತೋರುತ್ತಿದ್ದನು. ಛಿದ್ರವಾದ ಬಟ್ಟೆ ನುಟ್ಟು ಚಿಗುರು ತುಳಸಿ ಕಿವಿಯಲಿಟ್ಟು ಪದ್ಮನಾಭ ಪಾಲಿಸೆನುತ ಕೂಗುತ್ತಿದ್ದನು. ನಾಮಾಂಕಿತವ ಕೇಳಲು ಸುಧಾಮನೆಂದು ಹೇಳುವ ನಾನಾ ಪರಿಯಲ್ ನಿಮ್ಮ ಸ್ತುತಿಯ ಮಾಡುತ್ತಿದ್ದನು. ಅಪ್ಪಣಾದರಾತನ ಇತ್ತ ಕರೆದು ತಾವೆ ನೆನಲು ಭಕ್ತರೊಡೆಯ ಬಹಳ ಸಂಭ್ರಮದಿಯದ್ದನು. ಕರೆಸಿ ಕರವ ಪಿಡಿದು ಕುಳ್ಳಿರಿಸಿ ದಿವ್ಯಾಸನದ ಮ್ಯಾಲೆ ತರಿಸಿ ಚಾಮರದ ಗಾಳಿ ಹಾಕುತ್ತಿದ್ದನು. ಪನ್ನೀರು ತಂದು ಪಾದ ತೊಳೆದು ದ್ರಾಕ್ಷಿ ಕಿತ್ತಳೆಣ್ಣು ಎಳನೀರು ತಂದು ಮೆಲಲು ಕೊಟ್ಟನು. ಪದುಮನಾಭರುಷದಿಂದ ಮುದದಿ ಮಾತನಾಡಿದನು. ಮದುವೆಯಾಯಿತೇನು ಸಕನೆ ಎಂದು ಕೇಳಿದ. 16,000 ಸತಿಯರಾಳೋ ಶ್ರೀರಮಣ ಕೇಳು ರಾಣಿ ಒಬ್ಬಳಿರುವಳಯ್ಯ ನಮಗೆ ಎಂದನು. ಇಷ್ಟು ದಿವಸ ಇಲ್ಲಿಗೆ ಬಾರದಿದ್ದ ಕಾರಣೇನು ಚಿಕ್ಕಂದಿನ ಸ್ನೇಹವೆಲ್ಲ ಮರೆತೆ ಎಂದನು.
ಬರದಲಿದ್ದೆ ನಾನು ಪಾಮರನು ಆದ ಕಾರಣ ಕಳುಹಿಸಿಕೊಟ್ಟಳೆನ್ನ ಭಾರಳೀಗಳೆಂದನು. ಅಣ್ಣ ನಮ್ಮತ್ತಿಗೆ ನಮಗೇನು ಕಳಿಸಿದಳು ನಿನ್ನ ಹೆಗಲ ಗಂಟು ಬಿಚ್ಚಿ ತೋರಿಸೆಂದನು. ತಲೆಯ ಬಾಗಿ ವಿಪ್ರನಾಚಿ ನೆಲನ ನೋಡುತ್ತಿರಲು ಕೃಷ್ಣ ಸಲಿಗೆಯಿಂದ ಗಂಟ ನೆಳೆದು ಬಿಚ್ಚಿಸಿದನು. ಸುಜನ ಜನರು ಮಾಡುವಂಥ ಭಜನೆಯೊಂದೇ ಸಾಕು ಎನಗೆ ರಜತ ಹೇಮರತ್ನಾಭರಣ ವ್ಯಾತಕೆಂದನು. ಕುಂದಣದ ಪಾತ್ರೆಯೊಳಗೆ ತಂದು ಸುರುವೆ ಪ್ರತಕವನ್ನು ಮಂದರೋದ್ಧರನು ಮುಷ್ಟಿ ತೆಗೆದುಕೊಂಡನು. ಮುಷ್ಟಿಗೊಂದು ಬಾರಿ ಶ್ರೀಕೃಷ್ಣ ತೆಗೆದು ಮೆಲ್ಲುತ್ತಿರಲು ಕಷ್ಟದಾರಿದ್ರ್ಯವೆಲ್ಲ ಹರಿದು ಹೋಯಿತು. ಎರಡನೇ ಮುಷ್ಟಿ ಪಾಲ್ಗಡಲ ಶಯನ ಮುಕ್ಕುತ್ತಿರಲು ಸಡಗರ ವೈಕುಂಠ ಪದವಿ ಮುಕ್ತಿಯಾಯಿತು. ಮೂರನೇ ಮುಷ್ಟಿಗೆ ನಾರಿ ರುಕ್ಮಿಣಿ ಬಂದು ಏನು ಕೊಡುವಿ ವಿಪ್ರಗೆನುತ ಕರವ ಪಿಡಿದಳು. ಭಾವನವರು ತಂದು ಕೊಟ್ಟ ದೂರದ ಪದಾರ್ಥವನ್ನು ನೀವೇ ಸವಿಯ ನೋಡುವುದು ದಾವನೀತಿಯು. ಅಕ್ಕ ಕಳಿಸಿದ್ದು ಅವಲಕ್ಕಿ ನಮಗಿಲ್ಲದ ಹಾಗೆ ಮುಕ್ಕಿ ಬಿಡುವರೇನು ಎಂದು ನಕ್ಕಳಾಗಲೇ. ಇಷ್ಟು ಮಂದಿಯೊಳಗೆ ಎನ್ನ ಮುಷ್ಟಿ ಹಿಡಿದು ನಿಲ್ಲುವಂತ ದಿಟ್ಟತನಗಳೆಲ್ಲಿ ಕಲಿತೆ ಹೇಳೆ ಎಂದನು. ಚಿಕ್ಕ ಸತ್ತೆ ಭಾಮೆ ನೋಡಿ ನಕ್ಕಳೆಂಬೋ ನಾಚಿಕಿಲ್ಲ ಮುಕ್ಕು ಅವಲಕ್ಕಿಗೆನ್ನ ಕರವ ಪಿಡಿವೋರೆ. ಸರ್ವರೊಳಗೆ ಅಧಿಕಳೆಂಬೋ ಗರುವಿನ ರುಕ್ಮಿಣಿಗೆ ಬುದ್ಧಿ ಕರೆದು ಹೇಳಬಾರೆ ಸತ್ತೆ ಭಾಮೆ ಎಂದನು. ಎನ್ನ ಭಕ್ತರಲ್ಲಿ ಪ್ರೇಮ ನಿನಗೆ ಉಂಟಾದರೆ ಇನ್ನು ಒಂದು ಮುಕ್ಕು ನಿನಗೆ ಕೊಡುವೆನೆಂದನು. ಅಕ್ಕಗಾಡೋ ಮಾತು ಕೇಳಿ ಚಿಕ್ಕ ಸತ್ತೆ ಭಾಮೆ ತಾನು ಅಕ್ಕರದಿ ಬಂದು ಕೃಷ್ಣನೆದುರು ನಿಂತಳು. ರಂಗ ನಿನ್ನ ಪಟ್ಟದ ಅರ್ಧಾಂಗಿಯಾದ ರುಕ್ಮಿಣಿಗೆ ಮುಂಗೈ ಹಿಡಿಯೋದಕ್ಕೆ ಧಾರ ಭಯವೇನೆಂದಳು. ಪಾಲಶರದಿ ಲಕ್ಷ್ಮಿ ಹುಟ್ಟಿದಾಲಯವನೆ ಸೇರಿದ ಗೋಪಾಲಕರ ಭಯವು ನಮಗಿನ್ಯಾತಕೆಂದಳು. ನೀನು ಒಲಿದರೇನು ದಾರಿದ್ರ್ಯ ಜನಕ್ಕೆ ತಪ್ಪದು ತಾನೇ ಒಲಿದು ಲಕ್ಷ್ಮಿ ಸಕಲೈಶ್ವರ್ಯ ಕೊಡುವಳು. ವಸುದೆ ಪಾಲ ಭೀಷ್ಮಕನ ಮಗಳು ಮುದ್ದು ರುಕ್ಮಿಣಿಗೆ ಪಶುವು ಕಾಯೊಗೊಲ್ಲ ರಂಜಿ ಖ್ಯಾತಕೆಂದಳು. ನೂತನಾಂಗಿ ಸತ್ತೆ ಭಾಮೆ ಮಾತು ಕೇಳಿ ಕೃಷ್ಣರಾಯ ಪ್ರೀತಿಯಲಿಂದ ಕರವ ಪಿಡಿದು ನಗುತ್ತಲಿದ್ದನು. ವಂಕಿ ತೋಳು ಪಿಡಿದು ವೈಯಾರಿ ಸತ್ತೆ ಭಾಮೆ ತನ್ನಂಕದಿ ಕುಳ್ಳಿರಿಸಿಕೊಂಡ ನಾಗಮೋಹದಿ. ಬಾರೆ ರುಕ್ಮಿಣಿಯ ಭಾಮೆ ಬಲಗಳಿದ್ದ ಮ್ಯಾಲೆ ಇಷ್ಟು ನೀರೆ ನಿನ್ನ ಕರಗಳೊಡ್ಡೆ ನೀಡ್ಬೇನೆಂದನು. ಸತ್ತೆ ಭಾಮೆ ರುಕ್ಮಿಣಿ ಮಿತ್ರೆ ನೀಲ ಜಾಂಬವಂತೆ ಲಕ್ಷಣ ಕಾಳಿಂದೆ ಭದ್ರೆ ಕರೆದು ಕೊಟ್ಟನು. ವಾಸುದೇವ ತನ್ನ ಸೋಳ ಸಾಸಿರ ಸತಿಯರ ಸೋಸಿಲಿಂದ ಕರೆದು ಕೃಷ್ಣ ಕೊಡುತ್ತಲಿದ್ದನು. ಕಂತುಪಿತನು ತನ್ನ ಜನಕ್ಕೆ ನಿಂತು ನೀಡುತ್ತಿರಲು ಅನಂತವಾದವಾಗ ಮೂರು ಮುಷ್ಟಿ ಪ್ರತಕವು. ಗುರುವು ಸಾಂದೀಪನಲ್ಲಿ ಸರ್ವಗ್ರಂಥ ಓದಿಕೊಂಡ ವಿವರನೆಲ್ಲ ಹೇಳಿದನು ಇಂದಿರೇಶನು. ಕಾಷ್ಟ ತನ್ನಿರೆಂದು ಗುರು ಪತ್ನಿ ನಮ್ಮನ್ ಕಳಿಸಲಾಗ ಅಟ್ಟಿಯ ಅರಣ್ಯದಲ್ಲೇ ಆಡುತ್ತಿದ್ದೆವು. ಕತ್ತಲು ಕೌಜೂರಿಂಜು ಕೆಟ್ಟ ಗಾಳಿ ಮಳೆಯು ಸಿಡಿಲು ದುಷ್ಟ ಹುಲಿಯು ಸಿಂಹ ಕರಡಿ ಕೂಗುತ್ತಿದ್ದವು. ಗಿಡಕ್ಕೆ ಒಬ್ಬರತ್ತಿಕೊಂಡು ಮಿಡುಕುತ್ತಾ ನಿಂತಿರಲು ಹುಡುಕುತ್ತಾಗ ಬಂದರಲ್ಲಿ ನಮ್ಮ ಗುರುಗಳು. ಅಂಜು ಬ್ಯಾಡೀರಿ ಎಂದು ನಮಗೆ ಅಭಯವನ್ನು ಕೊಟ್ಟು ಚಿರಂಜೀವಿಯಾಗಿರೆಂದು ಹರಸುತ್ತಿದ್ದರು. ಮಕ್ಕಳಿಲ್ಲದವರು ನಮ್ಮ ರಕ್ಷಿಸಿದ ಗುರುಗಳಿಗೆ ಪುತ್ರನ ಕೊಟ್ಟೆ ಗುರು ದಕ್ಷಿಣೆಯನು. ಆದವಡಿಗೆ ಏಳಿರೆಂದು ಶ್ರೀದೇವಿ ಕರೆಯಲ್ ಹೋಗಿ ಮಾಧವನ್ನ ಸಹಿತ ಮಡಿಯ ನುಟ್ಟು ಬಂದರು. ಮಡಿಯ ಜರದ ಮ್ಯಾಲೆ ಮುತ್ತಿ ನುಡಿ ದಾರವನೆ ಕಟ್ಟಿ ವಜ್ರ ಕಡಗ ಕಂಕಣವ ತಂದು ಕರದಲ್ಲಿಟ್ಟರು. ಪಚ್ಚದರಳು ಕೆತ್ತಿದುಂಟಿ ಮುತ್ತು ಕಿವಿಯ ಬಾವುಲಿ ರತ್ನದುಂಗುರುವ ತಂದು ಬೆರಳಲ್ಲಿಟ್ಟರು. ಪುತ್ಥಳಿ ಹಾರ ಹರಳು ತೆತ್ತಿಸಿದ ಪದಕ ಆಣಿ ಮುತ್ತಿನ ಕಂಟಿ ಕೊರಳಿ ಹಾಕುತ್ತಿದ್ದರು. ಬಂಗಾರದ ಮಣಿಯ ಮ್ಯಾಲೆ ಶೃಂಗಾರದಿ ಕುಳ್ಳಿರಿಸಿ ಮುಂದೆ ಮುತ್ತಿನೂಜಿ ತಾಲಿ ತಂದು ಕೊಡುವರು. ಕುಡಿಯ ಬಾಳೆ ಎಲೆಯ ಹಾಕಿ ನಡುವೆ ಜ್ಯೋತಿ ತಂದಿರಿಸಿ ಕಡಲೆ ಕೋಸಂಬ್ರಿ ಉಪ್ಪು ಕಾಯಿ ಶಾಖವು
ಹಪ್ಪಳ ಸಂಡಿಗೆ ಕರ್ಪೂರದ ಎಣ್ಣೋರಿಗೆ ಮಿತ್ರೆ ಕಾಳಿಂದಿ ತಂದು ಬಡಿಸುತ್ತಿದ್ದರು. ಬುತ್ತಿ ಚಿತ್ರಾನ್ನ ಶಾಲ್ಯಾನ್ನ ಪರಮಾನ್ನಗಳನ್ನು ಲಕ್ಷಣವಂತಿಯರು ಬಡಿಸುತ್ತಿದ್ದರು. ರುಬ್ಬಿದ ಅಂಬೋಡೆ ಪೇಣಿ ಉಬ್ಬಿದ ಗುಳ್ಳೋರಿಗೆ ಭದ್ರೆ ಜಾಂಬವಂತಿಯರು ಬಡಿಸುತ್ತಿದ್ದರು. ಹಾಲು ತುಪ್ಪ ಮಂಡಿಗೆ ಮ್ಯಾಲೆ ಬಿಳಿಯ ಸಕ್ಕರೆ ಭಾಮೆ ರುಕ್ಮಿಣಿಯು ತಂದು ಬಡಿಸುತ್ತಿದ್ದರು. ದುಂಡು ಚಕ್ಕುಲಿಯು ಬೂಂದೆ ದುಂಡೆ ಕರ್ಜಿಕಾಯಿಗಳು ಉಂಡು ಕೆನೆ ಮೊಸರು ಕೈ ತೊಳೆದು ಬಂದರು. ಕರ್ಪೂರದ ತಾಂಬೂಲ ಆರ್ತಿಯಿಂದ ಮೆಲ್ಲುತ್ತಾ ವಿಪ್ರಗಾಗ ತನ್ನ ಅರಮನೆಯ ತೋರಿದ. ಜಂತದಲಿಗೆ ಮಂಚದಲ್ಲಿ ಸಂಪಿಗೂವಿನಾಸಿಕೆಲ್ಲಿ ಮುಂಚೆ ಸುಧಾಮ ಇಲ್ಲಿ ಪವಡಿಸೆಂದನು. ಆಣಿ ಮುತ್ತು ಬಿಗಿದ ಮಂಚ ಅರಳು ಮಲ್ಲಿಘಾಸಿ ಕಲ್ಲಿ ರಾಣಿ ರುಕ್ಮಿಣಿ ಸಹಿತ ಕೃಷ್ಣ ಶಯನ ಮಾಡಿದ. ಅರುಣ ಉದಯಕ್ಕೆದ್ದು ಗಂಗಾ ಸರಸಿನಲ್ಲಿ ಸ್ನಾನ ಮಾಡಿ ನಳಿನನಾಭನ್ ಚರಣಕ್ಕೆರಗಿ ಅಪ್ಪಣೆಯ ಕೇಳಿದ. ಹೋಗಿ ಬನ್ನಿರೆಂದು ಬ್ಯಾಗನಾಗ ಶಯನನಪ್ಪಣೆಯ ಕೊಡಲು ಭಾಮೆ ರುಕ್ಮಿಣಿಗೆ ಬಂದು ಹೇಳುತ್ತಿದ್ದನು. ಬಾಳ ತಡೆದು ಬಂದಿರೀಗ 7-8 ದಿನದಲ್ಲಿದ್ದು ಹೋಗಬಹುದು ಎಂದು ನುಡಿದಳಾದಿಲಕ್ಷ್ಮಿಯು. ಸತಿಯಳೊಬ್ಬಳಿರುವಳಾಕೆ ಜತೆಯುದಾರು ಇಲ್ಲವೆಂದು ಅತಿ ಬ್ಯಾಗೆನಗೆ ಅಪ್ಪಣೆಯ ಪಾಲಿಸೆಂದನು. ಅಪ್ಪಣೆಯಗೊಂಡು ವಿಪ್ರಪಟ್ಟ ಸಾಲಿ ಇಳಿದು ಬರಲು ಸುತ್ತ ಬಂದು ಹಿಡಿದರಾಗ ಛತ್ರ ಚಾಮರ. ಅಂಬರೀಷ ವರದ ಮುತ್ತಿನಂದಣವನು ಏರಿಸಿ ಮುಂದೆ 3 ಹೆಜ್ಜೆ ಕಳಿಸಿ ತಿರುಗಿ ಬಂದನು. ತೊರೆಯದಿಂದ ಹರಿಯು ವಿಶ್ವಕರ್ಮನಾಗ ಕರೆಸಿದನು. ಸರ್ವಭಾಗ್ಯ ಸಹಿತ ನಗರ ನಿರ್ಮಿಸೆಂದನು. ತೋರ ಮುತ್ತು ರತ್ನ ಬಿಗಿದ ದ್ವಾರ ಗೋಪುರಗಳು ದ್ವಾರಕೆಗೆ ಅಧಿಕವಾಗಿ ತೋರಲೆಂದನು. ಶ್ರೇಷ್ಠವಾದ ದಿವ್ಯ ದೊಡ್ಡ ಪಟ್ಟಣ ಅರಮನೆಗಳು ಅಷ್ಟ ಐಶ್ವರ್ಯದಿಂದ ಭರಿತವಾದವು. ಊರು ಬಿಟ್ಟು ಬರಲು ವಿಪ್ರ ದ್ವಾರಕಾದಿತ್ತ ಭಟರು ಹೋಗಬ್ಯಾಡೋ ನಿಲ್ಲು ನಿಲ್ಲೋ ಎನ್ನುತ್ತ ಬಂದರು. ಅಚ್ಯುತಾನಂತ ಕೊಟ್ಟ ವಸ್ತ್ರ ಆಭರಣವೆಲ್ಲ ಬಿಚ್ಚಿಕೊಂಡು ಬಿಳಿಯ ಕೋರಿ ಹಚ್ಚಿ ಕಳುಹಲು. ಎತ್ತ ಹೋದರೆನ್ನ ಪ್ರಾರಬ್ಧ ಬ್ಯಾರೆ ಆಗುವುದೇ ಸತ್ಯವಾದ ಬ್ರಹ್ಮ ಬರಹ ತಪ್ಪದೆಂದನು. ಮಕ್ಕಳೆಲ್ಲ ಬಂದು ನಮ್ಮಪ್ಪ ಏನು ತಂದಿಯೆಂದು ಅಪ್ಪಿಕೊಂಡು ಕೇಳಿದರಿನ್ನೇನು ಹೇಳಲಿ. ಸಡಗರದ ಸತ್ಯಭಾಮೆ ಹುಡುವುದಳೆಯ ಸೀರೆ ಒಂದು ಕೊಡಬಾರದೆ ತಾನು ಎನ್ನ ಮಡದಿಗೆಂದನು. ಭಾಗ್ಯವಂತರಲ್ಲಿ ನಿರ್ಭಾಗ್ಯ ಬಂದರೇನು ಫಲವು ರುಕ್ಮಿಣಿಗೆ ಕರುಣ ಹುಟ್ಟದೋಯಿತೀಗಲೇ. ಬಾಳ ಬಡವನೆಂದು ಎನ್ನ ವೇಳೆ ಮಾಡಿದ್ಯಾಕೋ ಸ್ವಾಮಿ ಕೇಳಿಬಲ್ಲೆ ನಿನ್ನ ಸಂಸಾರ ಸುಖವನು. ನೀರೊಳು ಮೀನಾಗಿ ಕೊಳುತು ನಾರು ತಿದ್ದಿ ಬೆಟ್ಟದ ಹೇರಬಾರ ಕಂಜಿ ಮೋರೆ ಕೆಳಗೆ ಮಾಡಿದೋ. ಬೇರ ತಿಂದು ಗುಡ್ಡ ಘಂಹಾರ ತಿರುಗಿ ಕಂಬದೊಳಗೆ ಸೇರಿ ಕರುಳ ಹಾರಕ್ಕಾಗಿ ತೆರೆದು ಬಾಯನು. ನೀನು ನನ್ನಂಥ ಬಡವನಾಗಿ ಬೇಡಿಕೊಂಡು ಕಾಮಧೇನುವನ್ನು ಕಟ್ಟಿ ಕಾಲ ಕಳೆಯಲಿಲ್ಲವೇ. ನಾರನುಟ್ಟು ನಾರಿ ಬಿಟ್ಟು ಘೋರ ಅರಣ್ಯ ತಿರುಗಿ ಚೋರತನವ ಮಾಡಿ ಬಯಸಿಕೊಳ್ಳಲಿಲ್ಲವೇ. ಬತ್ತಲಿದ್ದು ಬಿಳಿಯ ಕೋರಿ ಕಾಣದಂತೆ ನೀನು ಬಿಚ್ಚು ಕತ್ತಿ ಹಿಡಿದು ಕಲಿಗಳಿಂದೆ ತಿರುಗಿದ್ಯಾತಕೋ. ಅಂಧಕಾರ ಪ್ರಳಯದಲ್ಲಿ ಅಡಗಿ ಜನರ ಕಾಣದೆ ಮಂದಿ ಹೃದಯ ಮಂದಿರಕ್ಕೆ ಬಂದು ಸೇರಿದೋ. ಈಶನಾದರೂ ಸಮುದ್ರ ವಾಸ ನಿನಗೆ ತಪ್ಪದೋ. ಈಸಿ ನಾನು ಭವ ಸಮುದ್ರ ದಾಟಿ ನಿಂತೆನೋ. ತಾಯಿ ತಂದೆ ಬಂಧು ಬಳಗ ದೇಹ ಕೊಂದಿದವರು ಇಲ್ಲ ನಾದಿ ಕಾಲದಿಂದ ಓರ್ವನೆಂದು ಪಗಳೋರೋ. ಶಿಷ್ಟ ಮಗಳ ನೀನು ಗುಷ್ಟದಿಂದ ಪಡೆದೆಯೋ. ಕೊಟ್ಟು ಶರಧಿ ಮಗಳ ಎದುರು ಮಾಡಿಕೊಂಡೆಯೋ. ಭಾರಳೆದ್ದು ಬಸಿರು ಬಾಣಂತಿ ಖರ್ಚಿಗಿಲ್ಲವೆಂದು ನಾಭಿಯಿಂದ ಪಡೆದು 4 ಮೋರೆ ಶಿಶುವನು. 4 ಮೋರೆ ಬ್ರಹ್ಮನೆಂಬೋ ಏಕಪುತ್ರನ್ನ ಹಡೆದು 14 ಲೋಕ ಜನರ ಸೃಷ್ಟಿ ಮಾಡಂದೇಳಿದೋ. ಅನ್ನಪಾನ ಬಿಟ್ಟವರ ನನ್ನವರೆಂದೇಳುವಿ. ಅನ್ಯ ವಿಷಯ ಹೇಳಲವನ ಕಡೆಗೆ ನೂಕುವಿ.
ಮಾತೆ ಬಿಡಿಯವಿಲ್ಲ ಮಾವನ್ನ ಮಡುಹಿದಾತಗೆ ಅನಾಥ ಬ್ರಾಹ್ಮಣನ ಬಿಡಿಯ ವ್ಯಾತಕೆಂದನು. ಮಡದಿಯಣ್ಣ ರುಕುಮನ ಪಗಡಲಿಂದ ಒಡೆದು ಬಂದೆ ಬಡವ ಬ್ರಾಹ್ಮಣನ ಬಿಡಿಯು ವ್ಯಾತಕೆಂದನು. ಜಾತಿ ಕುಲಗಳಿಲ್ಲ ಗೊಲ್ಲರೆಂಜಲುಂಡು ಬೆಳೆದೆಯೋ, ಭೀತಿ ಭಯಗಳಿಲ್ಲ ಕರಡಿ ಮಗಳ ಕೂಡಿದೆಯೋ. ಹತ್ತಲೊಂದು ರಥಗಳಿಲ್ಲ ಹದ್ದನೇರಿ ಓಡಾಡುವಿ, ಸರ್ಪ ನಡೆಯಲೇನು ಸುಖದಿ ಶಯನ ಮಾಡುವಿ. ಸಾಗರದ ತೆರೆಗಳೆಣಿಸಲೇಗೆ ಅಸಾಧ್ಯವೋ, ನಾಗಶಯನ ನಿನ್ನ ಗುಣಗಳೆಣಿಸಲಾರೆನೋ. ತಾರೆಗಣಗಳನ್ನು ಎಣಿಕೆ ಮಾಡಲಾಗೆ ಅಸಾಧ್ಯವೋ, ಅಪಾರ ಮಹಿಮ ನಿನ್ನ ಗುಣಗಳೆಣಿಸಲಾರೆನೋ. ಭಕ್ತವತ್ಸಲನು ಎಂಬೋ ಬಿರುದು ಬಹಳ ದೊಡ್ಡದೋ, ವ್ಯರ್ಥ ಕಳೆಯ ಬ್ಯಾಡೋ ಯದುಕುಲೇಶ ಕೃಷ್ಣನೇ. ನಿನ್ನ ಪಾಡು ಕಂಡ ಮ್ಯಾಲೆ ಅನ್ಯ ವಿಷಯ ವ್ಯಾತಕೋ, ಎನ್ನ ಸಲಹಬೇಕೋ ಸಂಪನ್ನ ಕೃಷ್ಣನೇ. ಮಂದಮತಿಯು ನುಡಿದನೆಂದು ಕುಂದು ತಿಳಿಯಬ್ಯಾಡವೋ, ನಿಂದೆ ಸ್ತುತಿಗಳಿಂದ ನಿನ್ನ ಹೊಗಳುತ್ತಿದ್ದೆನೋ. ಹೆಜ್ಜೆ ಹೆಜ್ಜೆಗೊಮ್ಮೆ ಹರಿಯ ವಂದಿಸುತ್ತ ಬರುತ್ತಿರಲು, ವಜ್ರ ಮಾಣಿಕ್ಯದ ಗೋಪುರವ ಕಂಡನು. ಗೋಪುರ ಪ್ರಕಾಶ ಕೋಟಿ ದೀಪದಂತೆ ಹೊಳೆಯುತ್ತಿರಲು, ಆಕಾಶಕ್ಕೆ ತುಳುಕೋ ಹೊನ್ನ ಕಳಸ ಕಂಡನು. ಚಿತ್ರರಜತವಾದ ಕೋಟಿ ಪಚ್ಚ ನೀಲ ತೆನೆಗಳು, ರತ್ನದಲಿಗೆ ಬಾಗಿಲಗಸೆ ಕಂಡನಾಗಲೇ. ದಾರಿ ತಪ್ಪಿ ಬಂದೆನೀಗ ದ್ವಾರಕಾಪುರಕ್ಕೆ, ಇನ್ನು ಮೂರೆ ತೋರಲ್ಯಾಗೆ ಮಾಧವಗೆ ಎಂದನು. ಊಟದಾಸೆಗಾಗಿ ಬಂದ ಬೂಟಕ ಬ್ರಾಹ್ಮಣನು ಎಂದು, ಕೋಟಮಣಿಯ ತೇಜ ಹಾಸ್ಯ ಮಾಡಿ ನಗುವನು. ಭಕ್ಷ್ಯದಾಸೆಗಾಗಿ ಬಂದ ಭಿಕ್ಷುಕ ಬ್ರಾಹ್ಮಣನು ಎಂದು, ಲಕ್ಷ್ಮೀರಮಣ ಎನ್ನ ನೋಡಿ ಅಲಕ್ಷ್ಯ ಮಾಡೋನು. ಎಲ್ಲಿ ದಿಕ್ಕು ತಪ್ಪಿದೇನು ಪುಲ್ಲನಭನ ಪಟ್ಟಣ, ಅಲ್ಲೋ ಹೌದೋ ಎನ್ನುತ್ತಾ ಆಲೋಚಿಸಿದನು. ದ್ವಾರಕೆಯ ಸುತ್ತಲಿದ್ದ ಸಾಗರ ಎಂಬುದು ಇಲ್ಲ, ಬೋರುಗುಟ್ಟಿ ಬರುವ ತೆರೆಯ ಕಾಣೆನೆಂದನು. ತಲ್ಲಣಸಿ ತನ್ನ ಮನದಿ ಒಲ್ಲೆ ನೀ ಭವದ ದುಃಖ, ಇಲ್ಲೇ ಹೋಗಲೆನ್ನ ಪ್ರಾಣ ಈಗಲೆಂದನು. ಆಕಳು ಕರುವಿನಿಂಡಿನಿಂದ ಗೋಪಾಲಕರು ತಾವು ಕೊಳಲನೂದು ತಲ್ಲಿ ಬರುತ್ತಲಿದ್ದರು. ಈ ಪುರಾದಾರದೆನುತ ಗೋಪಾಲಕರ ಕೇಳಲು, ಶ್ರೀಪತಿಯು ಕೊಟ್ಟ ಸುಧಾಮಗ ಎಂದರು. ದನವ ಕಾಯುವ ಮಕ್ಕಳೆಲ್ಲ ಎನಗೆ ಹಾಸ್ಯ ಮಾಡುವೋರು, ಜನುಮ ವ್ಯರ್ಥವೆಂದು ಮನದಿ ಮರುಗುತ್ತಿದ್ದನು. ಆನೆ ಪಲ್ಲಕ್ಕಿ ತೇಜಿ ಅಂದಣದ ರಥಗಳು, ಸಾಲು ಕಾಲಾಳು ಜನರ ಕಂಡನಾಗಲೇ. ಪಟ್ಟಣದ ನಾಮವೇನು ಪಟ್ಟದ ದೊರೆಯದಾರು, ಇಷ್ಟು ದಂಡು ಬಲವುದಾರದೆಂದು ಕೇಳಿದ. ಸುಂದರ ಪಟ್ಟಣ ಸುಗುಣ ಸುಧಾಮನು, ಇಂದಿಲಿಂದಿ ಪುರವನಾಳ್ವೋ ಅರಸು ಎಂದರು. ಬಡವ ಬ್ರಾಹ್ಮಣನಿಗಿಂತ ಪೊಡವಿ ಪಾಲಕತನವು, ನಡೆಯುವುದ್ಯಾಗೆ ಕೊಡುವುದಣಿಯುದಾರು ಎಂದನು. ಬಡವ ನಿನಗೆ ದೊರೆಗಳ ಗೊಡವೆ ಗೋಷ್ಠಿಗ್ಯಾತಕೋ, ನಡೆಯೋ ಸುಮ್ಮ ನಿಂಥ ಮಾತು ನಡೆಯಲಾರದು. ಮರ್ಕತಮಣಿ ಸರವು ಮರ್ಕಟಗೆ ಹಾಕಿದಂತೆ ತಿರುಕ, ಬ್ರಾಹ್ಮಣನಿಗೆ ದೊರೆತನ ವ್ಯಾತಕೆಂದನು. ಹುಚ್ಚು ಹಾರವನೆ ಕೇಳು ಅಚ್ಚುತ ಹರಸುತನವ, ಮೆಚ್ಚಿಕೊಟ್ಟು ಇವು ಸಂಪೂರ್ಣ ಮಾಡೋನು. ಕರುಣಾ ಸಮುದ್ರ ಹರಿಯ ಕೌತುಕದ್ ವ್ಯಾಪಾರವ, ತಿಳಿದವರ ಇಳಿಯೋಳಿಲ್ಲವೆನುತ ನಡೆದನು. ಮಂದ ಮಂದವಾಗಿ ಒಂದೊಂದು ಹೆಜ್ಜೆ ನಿಕ್ಕುತ, ಸಂದೇಹದಿಂದ ತನ್ನ ಪುರಕ್ಕೆ ಬಂದನು. ಇತ್ತ ಕೂಚೇಲಿ ತನ್ನ ಉಪ್ಪರಿಗೆ ಏರಿಕೊಂಡು, ಮತ್ತೆ ತನ್ನ ಪತಿಯ ದಾರಿ ನೋಡುತ್ತಿದ್ದಳು. ದೂರದಲ್ಲಿ ಬರುವ ಪತಿಯ ನೋಡಿ ಮನದಿ ಹಿಗ್ಗುತ್ತ, ಆಳು ಮಂದಿ ಕರೆಸಿ ಆಜ್ಞೆ ಮಾಡುತ್ತಿದ್ದಳು. ರಥವು ತೇಜಿ ಸಹಿತವಾಗಿ ರಾಜಬೀದಿ ಶೃಂಗರಿಸಿ, ಜತೆಯಾಗೆಲ್ಲ ಜನರು ಮುಂದೆ ನಡೆಯಿರೆಂದಳು. ವಿಪ್ರವೇದ ಪಾಠಕರು ಮುತ್ತೈದೆರೆಲ್ಲ ಕೂಡಿ, ಅರ್ತಿಯಿಂದ ದೊರೆಯ ಕರೆಯ ಬಂದರಾಗಲೇ. ಮಿಂದು ಪೀತಾಂಬರುಟ್ಟು ಮೇಲೆ ಜರದ ರವಿಕೆ ತೊಟ್ಟು, ಕುಂದಣದ ಪಟ್ಟಿ ನಡುವಿಗಿಟ್ಟಳಾಗಲೇ. ಎಳೆಯ ಕಾಳಿಂಗ ಪೋಲು ಹೆರಳಿಗೊಜ್ರದ ಹೂವ ಸುತ್ತಿ, ಚವರಿಗೊಂಡೆ ಚಂದ್ರಕ್ಯಾದಿಗೆಯು ಹೊಳೆಯುತ. ಕುಂಕುಮ ಕಸ್ತೂರಿ ಬೊಟ್ಟು ವಂಕಿನಾಗ ಮುರಿಗೆ ನಿಟ್ಟು, ಕಂಕಣವು ದ್ವಾರೆ ಹರಡಿ ಹಸ್ತ ಕಡಗವು.
ತೂಕವಾದ ಸರಿಗೆ ಗೆಜ್ಜೆ ಶಾರೆ ಮುತ್ತಿನಡ್ಡಿಕೆ ಏಕಾವಳಿ ಪದಕ ಸರಗಳಾಕುತ್ತಿದ್ದಳು. ಕುಂದಣದ ವಾಲೆ ಬುಗುಡಿ ಚಂದ ಬಾಳೆ ಚೆಲುವಗಲ್ಲ ಕೊಂದಿದಾಣಿ ಮುತ್ತು ದ್ರಾಕ್ಷಿ ಬಳ್ಳಿ ಗೊಂಚಲು. ಸಕಲ ಆಭರಣದೊಳಗೆ ಶಿಖರವಾದ ಮುತ್ತಿನ ಮುಕುರ ಮೂಗಿನಲ್ಲಿ ಇಟ್ಟು ಮುದ್ದು ಸುರಿಯುತ್ತಾ ಪಿಲ್ಲೆ ಕಾಲುಂಗುರಿಟ್ಟು ಲುಲ್ಲುರುಳಿಯು ಪೈಜಣ ಮೆಲ್ಲ ಮೆಲ್ಲ ನೆಜ್ಜೆ ನಿಡುತ್ತ ನಡೆದು ಬಂದಳು. ಸಾಗರ ರಾಜನಲ್ಲೇ ಭಾಗೀರಥಿಯು ಬಂದರೋಡಿದ ಹಾಗೆ ತನ್ನ ಪತಿಯ ಪಾದ ಕೆರಗಿ ನಿಂತಳು. ಹೊಳೆವೋ ಚಿನ್ನದೂಜಿಯಲ್ಲಿ ತಿಳಿಯ ಪನ್ನೀರು ತಂದು ತೊಳೆದು ತನ್ನ ಪತಿಯ ಪಾದ ಒರೆಸುತ್ತಿದ್ದಳು. ಅರಳು ಮಗ್ಗು ಮಲ್ಲಿಗೆ ಸರವ ಬೋಕ್ಕಿಟ್ಟು ಗಂಧ ಪರಿಮಳ ದ್ರವ್ಯಗಳ ತಂದು ಪತಿಗೆ ಅರ್ಪಿಸಿ ಅಜಮಿಳ ಅಂಬರೀಷ ಗಜನ ಬಾಧೆ ಬಿಡಿಸಿದಂತ ತ್ರಿಜಗವಂದಿತನ ಭಜನೆ ಮಾಡುತ್ತಿದ್ದೀರಾ. ಸೃಜನ ಪ್ರಹ್ಲಾದ ಚಿಕ್ಕ ಮಗುವು ಧ್ರುವರಾಯಗೆ ನಿಜ ಲೋಕವನ ಕೊಟ್ಟ ಕರುಣಾನಿಧಿಯ ಕಂಡಿರ. ತಂಗಿ ದ್ರೌಪದಿಯ ಮಾನ ಭಂಗ ಮಾಡದಾಗೆ ಅಕ್ಷಯಾಂಬರವನೆ ಕೊಟ್ಟ ಹರಿಯೇ ಕಾಯ್ದ ನಮ್ಮನು. ಧನ್ಯರೀಗ ನಮ್ಮ ಸರಿಯು ಪುಣ್ಯವಂತರಿಲ್ಲವೆಂದು ತಂದು ತನ್ನ ಪತಿಗೆ ವಸ್ತ್ರಾಭರಣ ಕೊಟ್ಟಳು. ಮೊಳಕೆ 30 ಹೊನ್ನು ಬಾಳವೋ ಪೀತಾಂಬರುಟ್ಟು ತಳಕು ಬೆಳಕು ಮಿಂಚಿನ ಒಡ್ಯಾಣವಿಟ್ಟಳು. ಕೊರಳ ಮುತ್ತಿನಾರ ಪದಕ ಎಳೆಯ ಉಡಿದಾರವು ಕಿವಿಯಲೆಂಟು ಮುತ್ತಿನ ಚೌಕಳಿಯ ನಿಟ್ಟನು. ಕುಂದಣದ ರತ್ನ ಕಡಗ ಮುಂಗೈ ಭೂಷಣಗಳು ತಂದು ಕೃಷ್ಣ ನಾಮ ಮುದ್ರೆ ಬೆರಳಲಿಟ್ಟರು. ಶುದ್ಧ ಜರದ ಚಾದರ ಹೊದ್ದ ಸುಧಾಮಗೆ ವಜ್ರ ಬಿಗಿದ ಮುತ್ತಿನ ಮುಂಡಾಸನಿಟ್ಟರು. ಮಕ್ಕಳ ಸಹಿತ ಪಲ್ಲಕ್ಕಿ ಏರಿ ಹರುಷದಿಂದ ಲಕ್ಕುಮೀಶನ್ನ ಧ್ಯಾನ ಮಾಡುತ್ತಿದ್ದನು. ಹತ್ತಿರಿದ್ದ ಭ್ರಾಂಬರೆಲ್ಲ ಹತ್ತಿದ ರಂದಣಗಳ ಹಸ್ತಿ ಅಂಬಾರಿ ತೇಜಿ ಮುಂದೆ ನಡೆದವು. ಬಂದ ಮುತ್ತೈದೆರೆಲ್ಲ ಸಂಭ್ರಮದಿಂದಲೀ ರಂಬೆ ಕೂಚೇಲಿ ಸಹಿತ ನಡೆದು ಬಂದರು. ಬಡಿವೋ ಭೇರಿ ಹಿಡಿವೋ ಕಹಳೆ ಗಡಗಡೆಂಬು ರಥವು ತೇಜಿ ಬಿಡುವೋ ಬಾಣ ಬಿರುಸು ಬೀದಿ ಹಿಡಿಯದಂದದಿ. ಎಡಬಲದಿ ಚಾಮರ ಹಿಡಿದ ಶ್ವೇತ ಛತ್ತರ ಸಡಗರ ಸಂಪತ್ತಿಲರ ಮನೆಗೆ ಬಂದರು. ಅರ್ಜುನನ ಸಾರಥಿ ಪಾಡಿ ಮುತ್ತೈದೆರೆಲ್ಲ ವಜ್ರದಾರತಿಯ ಪಿಡಿದು ಬೆಳಗುತ್ತಿದ್ದರು. ರಾಜಸಿಂಹಾಸನ ಏರಿದ ಸುಧಾಮ ಬಂದು ಬ್ರಾಹ್ಮರಿಗೆ ದಕ್ಷಿಣೆ ತಾಂಬೂಲ ಕೊಟ್ಟನು. ಅಂದುಗೆ ಅರಳಲೆ ಬಿಂದುಲಿ ಬಾಪೂರಿ ನಿಟ್ಟ ಕಂದರೆಲ್ಲ ಮುಂದೆ ಮುಂದೆ ಬಂದು ನಿಂತರು. ಕಾಲಗೆಜ್ಜೆ ಸರಪಳಿ ಬಾಲದೋಡಿಗೆ ನಿಟ್ಟ ಮುದ್ದು ಬಾಲರೆಲ್ಲ ಮುಂದೆ ಮುಂದೆ ಬಂದು ನಿಂತರು. ತೊದಲು ನುಡಿಗಳಾಡುತ್ತಾ ಬದಿಲಿ ಬಂದು ಮಕ್ಕಳು ತೊಡೆಯ ನೇರಿ ತಂದೆ ಮುಖವ ನೋಡುತ್ತಿದ್ದರು. ಪುತ್ತಳಿ ಹಾರ ಪದಕ ಬೆಟ್ಟಲಿಡಿದು ನೋಡುತ್ತಾ ಅಪ್ಪ ನಿನಗೆ ದಾರು ಕೊಟ್ಟರೆಂದು ಕೇಳುವು. ವಜ್ರಧಾರ ಪದಕ ಬೆಟ್ಟಿಲಿಡಿದು ನೋಡುತ್ತಾ ಗೆಜ್ಜೆ ವಂಕಿ ನಾಗ ಮುರಿಗೆ ತೋರಿಸುತ್ತಿದ್ದರು. ಅಚ್ಚ ಕೆಂಪು ಬಿಳಿಯ ಕಪ್ಪು ಹಚ್ಚನ ಹರಳು ಕಲ್ಲಿನ ವಸ್ತ್ರ ನಮ್ಮಮ್ಮಗ್ಯಾರು ಕೊಟ್ಟರೆನುತಲಿ. ಗದ್ದ ಗೋಣು ಹಿಡಿದು ಕೇಳು ಮುದ್ದು ಮಕ್ಕಳನ್ನು ನೋಡಿ ಪದ್ಮನಾಭ ಎಂಬು ಧ್ವನಿಯು ಕೊಟ್ಟನೆಂದನು. ಕಂಠಿ ಕಂಠಮಾಲೆ ಸರವು ಟೊಂಕದುಡಿ ದಾರವೈ ಕುಂಠಪತಿಯು ಕೃಷ್ಣ ನಮಗೆ ಕೊಟ್ಟನೆಂದನು. ತೋರ ಮುತ್ತು ರತ್ನಾಭರಣ ಭಾರ ಬಂಗಾರವೆಲ್ಲ ದ್ವಾರಕೆಯ ಕೃಷ್ಣ ನಮಗೆ ಕೊಟ್ಟನೆಂದನು. ಹರದಿ ನೀನು ತಿರಿದು ತಂದ ಶರಿಯುವ ಅವಲಕ್ಕಿಗೆ ಹರಿಯು ಮಾಡ್ದ ಚರಿಯವೇನು ಹೇಳಲೆಂದನು. ಜ್ಯೋತಿರತ್ನದಂತೆ ಜಗನ್ಮಾತೆ ರುಕ್ಮಿಣಿಯು ಪಾರಿಜಾತ ಮುಡಿದು ಕುಳಿತ ಸೊಬಗಿನ್ನೇನು ಹೇಳಲಿ. ಅಚ್ಚುಮುತ್ತಿನಂತೆ ಪರಮ ಸೂಕ್ಷ್ಮವಾದ ಸತ್ಯಭಾಮೆ ಕೃಷ್ಣರಾಯನ್ ತೊಡೆಯ ಮೇಲೆ ಒಪ್ಪುತ್ತಿದ್ದಳು. ಲಕ್ಷದೀವಿಗಚ್ಚಿದಂತೆ ಸುತ್ತ ನಿಂತು ಸತಿಯರು ಮುಕ್ಕು ಅವಲಕ್ಕಿಗೆ ಕೈ ಒಡ್ಡುತ್ತಿದ್ದರು. ಸಾಲು ದೀವಿಗಚ್ಚಿದಂತೆ ಬಹಳ ಮಂದಿ ಸತಿಯರು ಸ್ವಾಮಿ ನಮಗೆ ನಮಗೆ ಎಂದು ಬೇಡುತ್ತಿದ್ದರು. ಭಾವನವರು ಬಂದರೆಂದು ಬಹಳ ಮೌನ ಮಾಡುತ್ತಾ ನಾವು ನಿನ್ನ ತಂಗೆರೆಂದು ಹೇಳುತ್ತಿದ್ದರು.
ಅಚ್ಚುತನ ಹೆಂಡಿರ ಅಲಂಕಾರಾಭರಣವೆಲ್ಲ ಎಚ್ಚರಿಲ್ಲದುಚ್ಚನಾಗೆ ನೋಡುತ್ತಿದ್ದೆನು. ಆತನ ಹೆಂಡಿರೊಳಗೆ ನಿನ್ನ ನೆನೆಸಿ ಮರಗುತ್ತಾ ಕೋತಿ ಹಾಗೆ ಕಣ್ಣು ಬಿಡುತ್ತಾ ಕೂತು ನೋಡಿದೆ. ವಸ್ತ್ರಾಭರಣ ಕೊಟ್ಟು ಎಷ್ಟು ಸಂತೋಷಪಡಿಸಿ ವಸ್ತಿಲೊರಗೆ ದಾಟಿಸಿ ಕೈ ಬಿಟ್ಟು ನಡೆದನು. ಬೆಳ್ಳಿ ಬಂಗಾರ ಕೊಟ್ಟು ಕಳ್ಳರ ಬೆನ್ನತ್ತಿಸಿ ಎಲ್ಲ ಸುಲಿದುಕೊಂಡು ಎನ್ನ ಮನಸ್ಸು ನೋಡಿದ. ಮುಕ್ಕುವವಲಕ್ಕಿಗೆ ಲೆಕ್ಕವಿಲ್ಲದಷ್ಟು ಭಾಗ್ಯ ಕೊಟ್ಟ ನಮ್ಮಪ್ಪಗ್ಯಾರು ಸರಿಯು ಅಂದನು. ಅಲ್ಪ ಅವಲಕ್ಕಿ ಗಜನ ಕಲ್ಪ ತನಕ ಉಂಡರೂ ಸ್ವಲ್ಪ ಸವಿಯದಷ್ಟು ಭಾಗ್ಯ ಕೊಟ್ಟ ಕೃಷ್ಣನು. ಕೆರೆಯ ನೀರ ಕೆರೆಗೆ ಚೆಲ್ಲಿ ವರಗಳ ಪಡೆವೆನೆಂದು ಹರಿಯು ಕೊಟ್ಟ ಭಾಗ್ಯ ಹರಿಗೆ ಅರ್ಪಿಸಿದನು. ಕೂಪ ಕೆರೆಯು ಕಾವಲು ಗೋಪುರ ದೇವಾಲಯ ನಾನಾ ಪರಿಯ ಚಿತ್ರಮಂಟಪವ ರಚಿಸಿದ. ಕೃಷ್ಣಮೂರ್ತಿಯನ್ನು ಪ್ರತಿಷ್ಠೆ ಮಾಡಿ ಬ್ರಾಹ್ಮರಿಗೆ ಲಕ್ಷ ಸಂತರ್ಪಣೆಯ ಮಾಡುತ್ತಿದ್ದನು. ಅಶ್ವಗೋವು ಹಿಂಡು ದಾನ ಅಧಿಕ ಹೇಮರತ್ನದಾನ ವಿಶ್ವಮೂರುತಿಗೆ ಕೋಟಿ ದೀಪದಾನವು. ಅನ್ನದಾನ ವಸ್ತ್ರದಾನ ಧಾನ್ಯ ಬೆಳೆಯೋ ಧರಣಿದಾನ ಕನ್ಯಾದಾನ ಮಾಡಿ ತಾರ್ಥನಾದನು. ಕಷ್ಟ ಬಂದರರಿಯವನ ಮುಟ್ಟಿ ಭಜನೆ ಮಾಡಲು ಅಷ್ಟ ಐಶ್ವರ್ಯ ಕೊಡುವ ಆದಿಮೂರುತಿ. ಬಡವಸುಧಾಮಗಾಸೆ ಬಿಡದೆ ಪೂರೈಸಿಕೊಟ್ಟ ಒಡೆಯ ತ್ರಿಧಾಮ ಈಶನೆಂದು ಹೊಗಳೋರು. ನಿತ್ಯದಲ್ಲಿ ಈ ಕಥೆ ಭಕ್ತಿಯಿಂದ ಕೇಳಲು ಪುತ್ರ ಸಂತಾನ ಸಂಪತ್ತು ಕೊಡುವನು. ನೇಮದಿಂದ ಈ ಕಥೆ ಕೇಳಿದ ಜನರಿಗೆ ಕಾಮಿತಾರ್ಥ ಕೊಡುವ ಭೀಮೇಶ ಕೃಷ್ಣನು. ಕಾಮಿತಾರ್ಥ ಕೊಡುವ ಭೀಮೇಶ ಕೃಷ್ಣನು. ಕಾಮಿತಾರ್ಥ ಕೊಡುವ ಭೀಮೇಶ ಕೃಷ್ಣನು.